सप्तास्वरतमारूढं प्रचण्डं कश्यपाश्वेतपद्मधरं तं सूर्यं प्रणम्याम्यनो प्रणम्याम्यनो। हे भगवान भास्कर, ಅರಿಯಲಾರದೋರಸಂ ದೇಹದಾಬ್ಯಳ್ ಮುಳುಗಿದೆ, ಅರಿಯಲಾರದೋರಸಂ ದೇಹದಾಬ್ಯಳ್ ಮುಳುಗಿದೆ, ಮನದಿ ಮೂಡಿದ ಅಂಧಕಾರವ ಮನದಿ ಮೂಡಿದ ಅಂಧಕಾರ ಬೆಳಗಿಸಿಂದು ಭಾಸ್ಕರ, ಹರಿಯಲಾರ ಪೂರ ಸಂದೇಹ। ಹೇ ಭಗವಾನ್ ಭಾಸ್ಕರ, ಬಂಧು ಬಾಂಧವರೆಂಬ ಪಾಸಕ್ಕೆ ಇಂದು ಸಿಲುಕಿ ನಂದೆ ತಾಪದಿ, ಬಂಧು ಬಾಂಧವರೆಂಬ ಪಾಸಕ್ಕೆ ಇಂದು ಸಿಲುಕಿ ನಂದೆ ತಾಪದಿ, ಈಗಿಸೋ ಸೋದನೆಯ ಕೈಯದೆ ನೀಗಿಸೋ ಸೋದನೆಯ ಕೈಯದೆ, ಶಾಂತಿ ನೀಡೋ ಸಾಮಲಾಂಗ, ಶಾಂತಿ ನೀಡೋ ಸಾಮಲಾಂಗ, ಭಾರತ ಪೂರ ಸಂದೇಹ। ಭಾಸ್ಕರ ಭಾಸ್ಕರ ಭಾಸ್ಕರ, ಓಂ ಭಾಸ್ಕರಾಯ ನಮಃ, ಓಂ ಭಾಸ್ಕರಾಯ ನಮಃ, ಓಂ ಭಾಸ್ಕರಾಯ ನಮಃ। ಕರ್ಣ, ಕರ್ಣ, ಯಾರು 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 ನನ್ನ ಏಕಾಗ್ರತೆಯನ್ನ ಭಂಗಪಡಿಸುವುದು ಯಾರು? ನೀನು ಪೂಜಿಸುತ್ತಿರುವ ಸರ್ವ ಸಾಕ್ಷಿ ಸೂರ್ಯದೇವನ ಜ್ವಲಂತ ಪ್ರಭೆಯನ್ನು ಮೊದಲು ತೋರಿಸಿದ ಸ್ತ್ರೀ ನಾನಪ್ಪ. ನನ್ನನ್ನು ಕುಂತಿ ಎಂದು ಕರೆಯುವರು ಕರ್ಣ. ನೀನು ಏನು ಹೇಳುತ್ತಿರುವೋ ನನಗೆ ಒಂದೂ ತೋಚದವು. ಆದರೆ ನಿನ್ನ ಕಣ್ಣುಗಳು ಪ್ರಾತಃ ಕಾಲದ ಸೂರ್ಯನ ಕಿರಣಗಳಂತೆ ಒಳೆಯುತ್ತಿವೆ. ನಿನ್ನ ಮನಸ್ಸಿನ ಕರುಣಾಜ್ಯೋತಿಯು ನನ್ನ ಮನಸ್ಸಿನ ಹಿಮವನ್ನೇ ನೀನು ಯಾರು ತಾಯಿ? ನಮ್ಮಿಬ್ಬರ ಸಂಬಂಧವೇನು? ಕುಮಾರ, ನಾನು ಅರ್ಜುನನ ತಾಯಿ. ನನ್ನನ್ನು ಕುಂತಿ ಎಂದು ಕರೆಯುವರು. ಏನು? ಆ ನನ್ನ ಪರಮ ವೈರಿಯಾದ ಅರ್ಜುನನ ತಾಯಿ, ಆ ನನ್ನ ಪರಮ ವೈರಿಯಾದ ಅರ್ಜುನನ ತಾಯಿ. ಕುಮಾರ, ಅಂದರೆ ಅಂದರೆ ನನ್ನನ್ನು ಎತ್ತ ತಾಯಿ ಕುಂತಿ. ಅಯ್ಯೋ ಅಮ್ಮ, ಅಮ್ಮ, ನೀರಿನ ಮೊದಲ ತಾಯಿ ಕುಂತಿ. ಇಷ್ಟು ದಿನಗಳಾದ ಮೇಲೆ ಈ ಮಗನಿಗೆ ದರ್ಶನವನ್ನು ಕೊಟ್ಟೆಯ ತಾಯಿ. ಅಮ್ಮ, ಬಹುದಿನದ ಬಯಕೆ ಫಲಿಸಿತಮ್ಮ. ಬಯಸಿದ ದರ್ಶನವು ಲಭಿಸಿತಮ್ಮ. ಅಮ್ಮ, ಬಹುದಿನದ ಬಯಕೆ ಫಲಿಸಿತಮ್ಮ. ಬಯಸಿದ ದರ್ಶನವು ಲಭಿಸಿತಮ್ಮ. ಬಹುದಿನದ ಬಯಕೆ
ಕರುಣೆಯ ತೋರಿದೆ ಕುವರನ ಮನೆ ಜನಿಸಿದ ಮನುಷ್ಯನವೇ ಜಲಗಜದೆ ಎಂದೇ ಅಮ್ಮ ಜನನಿ ಹುಟ್ಟಿದ ಮನುಷ್ಯನವೇ ಜಲಗಜದೆ ಎಂದೇ ಜನಿಸಿದ ಮರುಕ್ಷಣವೇ ಜಲಗಸದೆಯಂತೆ ಮಗುವೊಬ್ಬನಾದಾಗ ಏನೆಂದು ನಾನರಿವೆ ಮಗುವೊಬ್ಬನಾದಾಗ ಏನೆಂದು ನಾನರಿವೆ ಬಹುದಿನದ ಬಯಕೆ ಫಲಿಸಿದಮ್ಮ ಬಯಸಿದ ದರ್ಶನವು ನಮಿಸಿದಮ್ಮ ಬಹುದಿನದ ಬಯಕೆ ಫಲಿಸಿದಮ್ಮ ನಾ ಮಾಡಿದ ಅಪರಾಧ ಏನೆಂದು ತಾಯಿ ಮಾಡಿದ ಅಪರಾಧ ಏನೆಂದು ತಾಯಿ ಕ್ಷಮ್ಯವೇನಿಸೆ ಜೀವವ ತೆರೆದು ಮಗನೆಂಬ ಮಮಕಾರ ಬೇಕಿಲ್ಲ ತಾಯೇ ಅಮ್ಮ ಮಗನೆಂಬ ಮಮಕಾರ ಬೇಕಿಲ್ಲ ತಾಯೇ ಮಗನೆಂಬ ಮಮಕಾರ ಬೇಕಿಲ್ಲ ತಾಯೇ ಐವರ ಮಾತೆ ನಿನಗಿರುವುದೇ ಐವರ ಮಾತೆ ನಿನಗಿರುವುದೇ ಕೊರತೆ ಬಹುದಿನದ ಬಯಕೆ ಫಲಿಸಿದಮ್ಮ ಬಯಸಿದ ದರ್ಶನವು ಲಭಿಸಿದಮ್ಮ ಬಹುದಿನದ ಬಯಕೆ ಫಲಿಸಿದಮ್ಮ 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 ನಮಸ್ಕರಿಸು ತಾಯಿ ನಮಸ್ಕರಿಸುವುದು ಕೀರ್ತಿಶಾಲಿಯಾಗು ಪುತ್ರ ಕೀರ್ತಿಶಾಲಿಯಾಗು ಮಗನೇ ನನ್ನದೊಂದು ಎಂಥ ಕೀರ್ತಿಶಾಲಿ ಅಮ್ಮ ಹುಟ್ಟಿದ ಕೂಡಲೇ ಗಂಗಾ ನದಿಯಲ್ಲಿ ತೇಲಿಬಿಡಲು ನಾನು ಮಾಡಿದ ಅಪರಾಧವೇನು ತಾಯಿ ನಿನಗೆ ಅಮ್ಮ ಆ ನೀರಲ್ಲಿರುವ ಜಲಚರಗಳು ನನ್ನನ್ನು ತಿನ್ನದೇ ಬಿಟ್ಟವಲ್ಲಮ್ಮ ಕಾಡಿನಲ್ಲಿರುವ ಕ್ರೂರ ಮೃಗಗಳು ತಮ್ಮ ತಮ್ಮ ಮರಿಗಳನ್ನು ಎಷ್ಟು ಮಮತೆಯಿಂದ ಎಷ್ಟು ಪ್ರೀತಿಯಿಂದ ಸಾಗಿಸಲಮ್ಮ ಹೀಗಿರುವಾಗ ನನ್ನನ್ನು ಎಲ್ಲರೂ ಸೂತ ನೀಚ ಹೀನ ಕುಲವನ್ನು ಹೀಯಾಳಿಸಿರುವಾಗ ನೀನು ಅದೆಲ್ಲವನ್ನು ಒಂದೇ ಒಂದು ಮಾತಿನಿಂದ ಬಗೆಹರಿಸುವುದಾಗಿದ್ದ ತಾಯಿ ನೀನು ಏಕಮ್ಮ ನೀನು ಸುಮ್ಮನಾದೆ ಹೇಳಮ್ಮ ಏಕಮ್ಮ ನೀನು ಸುಮ್ಮನಾದೆ ಅಮ್ಮ ಹೋಗಲಿ ಬಿಡು ನೀನು ನನ್ನ ಹೆತ್ತ ತಾಯಿ ದೈವಕ್ಕೆ ಸಮಾನಳು ನಿನ್ನನ್ನು ದೂಷಿಸಿದರೆ ನಾನು ಪರಮ ಪಾಪಿಯಮ್ಮ ಈ ಮಗನಿಗೆ ಇಷ್ಟು ವರ್ಷ ಆದ ಬಳಿಕ ಈ ಮಗನ ನೆನಪು ಬಂತಲ್ಲ ಕರುಣೆಯನ್ನು ತೋರಿಸಿಲ್ಲ ಈ ನಿನ್ನ ಉಪಕಾರ ಭಾರವನ್ನು ನಾನು ಹೇಗೆ ತೀರಿಸಲಿ ತಾಯಿ ನಾನು ಹೇಗೆ ತೀರಿಸಲಿ
ಈಗಾಗಲೇ ನೊಂದು ಹೋಗಿರುವ ಈ ನನ್ನ ಮನಸ್ಸಿಗೆ ನಿನ್ನ ಮಾತುಗಳು ಶೂಲದಂತೆ ಹಿರಿಯುತ್ತಿವೆ. ಇದುವರೆವಿಗೂ ನೀನು ಬದುಕಿರುವ ವಿಚಾರವೇ ನನಗೆ ತಿಳಿದಿರಲಿಲ್ಲ ಪುತ್ರ. ಈಗ ತಾನೇ ಶ್ರೀಕೃಷ್ಣನಿಂದ ನಿನ್ನ ವಿಚಾರವನ್ನು ತಿಳಿದು ನಿನ್ನನ್ನು ನೋಡಲು ಓಡೋಡಿ ಬಂದೆ. ಬಾಲ್ಯದಲ್ಲಿ ನೀನು ಅದೆಷ್ಟು ಕಷ್ಟಪಟ್ಟೆಯೋ, ಅದೆಷ್ಟು ಸಂಕಟಪಟ್ಟೆಯೋ, ಇವಕ್ಕೆಲ್ಲವೂ ನಾನೇ ಕಾರಣಗಳು. ನನ್ನನ್ನು ಕ್ಷಮಿಸು ಪುತ್ರ. ಅಮ್ಮ, ನೀನು ಈ ರೀತಿ ಮಾತನಾಡುವುದು ಬಾಲಕನಾದ ನನಗೆ ಶ್ರೇಷ್ಠಲ್ಲ ತಾಯಿ. ನಾನು ಹತಭಾಗ್ಯನಮ್ಮ. ನನ್ನ ಕರ್ಮಕ್ಕೆ ನೀನೇನು ತಾನೇ ಮಾಡಿಯೇ? ನಿನ್ನ ಪಾದ ಸೇವನೆ ಮಾಡುತ್ತಿರುವ ಆ ಪಾಂಡವರೆಲ್ಲ ಸುಕೃತಶಾಲಿಗಳು. ಪಾಪಿಯಾದ ನನಗೆ ಅಂತ ಭಾಗ್ಯವಿಲ್ಲ ಬರಬೇಕು ತಾಯಿ. ಆಗಿದ್ದು ಆಗಿ ಹೋಯ್ತು. ಈಗಲಾದರೂ ಪಾಂಡವರೊಡನೆ ಸೇರಿ ಸಂತೋಷದಿಂದ ಬಾಳುವೆ. ಸೌಭ್ರಾತದಾನ ಮಾಡು ಕರ್ಣ, ಸೌಭ್ರಾತದಾನ ಮಾಡು. ಅಮ್ಮ, ಇದೊಂದು ಮಹತ್ವನ ಬಿಟ್ಟು ಮತ್ತೇನಾದರೂ ಕೇಳು ತಾಯಿ, ನಡೆಸಿಕೊಳ್ಳೇನು. ನಾನು ಜೀವಿಸಿರುವ ತನಕ ಆ ಸ್ವಾಮಿ ದ್ರೋಹವನ್ನು ಮಾತ್ರ ಮಾಡಲಾರೆ. ಕುಮಾರ, ಹೆತ್ತ ತಾಯಿಯಾದ ನಾನೇ ಬಂದು ನಿನ್ನಲ್ಲಿ ಭಿಕ್ಷೆ ಬೇಡುತ್ತಿರುವೆನು ಪುತ್ರ. ಪಾಂಡವರ ಮೇಲೆ ವೈರತ್ವವನ್ನು ಕಳೆ ಮಗನೇ, ಅವರನ್ನು ಉಳಿಸು. ನೀನು ವೀರಮಾತೆ, ನೀನೇ ಹೇಳು. ಪೊರೆದಾತನನ್ನು ದೊರೆಯುವುದೇ? ಆತನು ನನ್ನ ನಂಬಿ ಹಿತ್ತವನ್ನು ಹೂಡಿರುವಾಗ, ಆತನ ಕಾರ್ಯಗಳು ನನ್ನಿಂದಲೇ ಸಾಧಿಸಬೇಕಿರುವಾಗ ಇಂಥ ಸಂಬಂಧವನ್ನು ಕಲ್ಪಿಸಿಕೊಂಡು ಆತನನ್ನು ತೊರೆದರೆ ನಾಳೆ ನನ್ನ ತಂದೆ ತಾತಂದಿರು ನರಕಕ್ಕೆ ಬೀಳುವರೆ. ನಾಳೆ ಹುಟ್ಟುವ ಮಕ್ಕಳು ಮೊಮ್ಮಕ್ಕಳು ಕರ್ಣನು ಇಂಥ ನೀಚನನ್ನು ಶ್ರಮಿಸಿರಿ. ಇಂಥ ಸನ್ನಿವೇಶದಲ್ಲಿ ವೀರಮಾತೆಯಾದ ನೀನೇದೆ ಬದಲು ಮಾಡುತ್ತಾಯಿ. ನಿಶ್ಚಯ ಪುತ್ರ, ನೀನು ಹೇಳುತ್ತಿರುವ ಮಾತುಗಳು ಅಕ್ಷರಶಃ ಸತ್ಯ. ಆದರೆ ಪಾಂಡವರು ನಿನ್ನ ಸಹೋದರರಲ್ಲವೇ? ಅವರ ಕ್ಷೇಮ ನಿನ್ನ ಕ್ಷೇಮವಲ್ಲ. ನೀವಾರು ಜನರು ಸೇರಿ ರಾಜ್ಯಭಾರ ಮಾಡುವುದನ್ನು ನಾನು ಕಣ್ತುಂಬ ನೋಡಿ ಸಂತೋಷ ಪಡಬೇಡ. ಭಯವಿಲ್ಲವಮ್ಮ, ಜಯ ಭಯವಿಲ್ಲವಮ್ಮ, ಜಯವಿದೆ ಭವ ಹರಿ ಕೃಷ್ಣನ ದಯವಿರುವಾಗ. ಭವ ಹರಿ ಕೃಷ್ಣನ ದಯವಿರುವಾಗ ಭಯವಿಲ್ಲವಮ್ಮ, ಜಯವಿದೆ. ಪಂಚ ಪಾಂಡವರನ್ನು ಪಂಚ ಪ್ರಾಣಗಳಂತೆ ಪಂಚ ಪಾಂಡವರನ್ನು ಪಂಚ ಪ್ರಾಣಗಳಂತೆ ಪಂಚಪೀತನು ತಾನು ಪುರಯಿತಲಿ ನಮ್ಮ ಪಂಚಪೀತನು ತಾನು ಪುರಯಿತಲಿ ನಮ್ಮ ಭಯವಿಲ್ಲವಮ್ಮ, ಜಯವಿದೆ ಭವ ಹರಿ ಕೃಷ್ಣನ ದಯವಿರುವಾಗ. ಚಿಂತಿಸದಿರು ತಾಯಿ, ಸಂತಸವ ಪಡುವೆ. ಚಿಂತಿಸದಿರು ಅಮ್ಮ, ಸಂತಸವ ಪಡುವೆ. ಕಣ್ಣು ಪಿತನು ತಾನು ಹೊರೈದಲಿ ನಮ್ಮ ಕಣ್ಣು ಪಿತನು ತಾನು ಹೊರಗಿದಲಿ ನಮ್ಮ ಭಯವಿಲ್ಲವಮ್ಮ, ಜಯವಿದೆ ಭವ ಹರಿ ಕೃಷ್ಣನ ದಯವಿರುವಾಗ. ಖಗವಾಗನ ಶ್ರೀ ಅಮ್ಮ
ಖಗವಾಹನ ಶ್ರೀ ನಿಗಮ ಗೋಚರನಮ್ಮ ಖಗವಾಹನ ಶ್ರೀ ನಿಗಮ ಗೋಚರನಮ್ಮ ಅಗಲ್ಲದೆ ನಿಮ್ಮನು ಹೊರಯಿತಲಿಹನಮ್ಮ ಅಗಲ್ಲದೆ ನಿಮ್ಮನು ಹೊರಯಿತಲಿಹನಮ್ಮ ಭಯವಿಲ್ಲವಮ್ಮ ಜಯವಿದೆ ಭವ ಹರಿ ಕೃಷ್ಣನ ಜಯವಿರುವಾಗ ಅಮ್ಮ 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 ಕುಮಾರ್, ಇದುವರೆಗೂ ಆ ಸೋದರ ಭಾವನೆ ಇರಲಿಲ್ಲಮ್ಮ. ನೀನು ಎಳೆತನದಲ್ಲಿ ನಿಷ್ಕಳನ ಬೆಳೆಸಿಯು ಪೋಷಿಸಿರದೆ ಒಣಗಿ ಹೋಗಿರಮ್ಮ. ಮತ್ತೆ ಚಿರದೆಯಮ್ಮ ಮಮ ಪ್ರಣಾಯ ಪಾಂಡುವಯ ಎಂಬ ಆ ಶ್ರೀಕೃಷ್ಣ ಪರಮಾತ್ಮನು ಹೇಳಿರುವಾಗ ಅವರ ಪ್ರಾಣಕ್ಕೆ ಭಯವಿಲ್ಲದು ತಾಯಿ. ಬಿಡಮ್ಮ ನಿನ್ನ ಚಿಂತೆಯನ್ನು. ಕುಮಾರ್, ಲೋಕೈಕ ವೀರನಾದ ನೀನು ಆ ಕೌರವರೊಡನೆ ಸೇರಿ ಪಾಂಡವರ ಮೇಲೆ ಹಾಗೆ ಸಾಧಿಸುತ್ತಿರುವಾಗ ಭಯಪಡದೆ ಹೇಗಿರಲಿ ಕರ್ಣ? ಅಮ್ಮ, ಭಯಪಡದೆ ಹೇಗಿರಲಿ? ಹೋಗಲಿ, ನಾಳೆ ನಡೆಯಲಿರುವ ಭಯಂಕರವಾದ ಯುದ್ಧದಲ್ಲಿ ಆದರೂ ಪರಾನ್ಮುಖನಾಗು ಪುತ್ರ, ಪರಾನ್ಮುಖನಾಗು. ಅಮ್ಮ, ಈ ಕಣ್ಣನು ಅಂತ ನೀಚನಲ್ಲ ತಾಯಿ. ಪೌರುಷವರ ತನಕ ಹೋರಾಡಿ ಆ ನನ್ನ ಸ್ವಾಮಿಗಾಗಿ ಹೊಡೆಯನು. ಅಮ್ಮ, ಆತನು ನನ್ನ ಮೇಲೆ ಇಟ್ಟಿರುವ ವಿಶ್ವಾಸವನ್ನು ನೀನೇನು ಬಲ್ಲೆ ತಾಯಿ. ಕುಲಹೀನನ್ನು ಉದ್ಧಾರ ಮಾಡಿ ಅಂಗರಾಜ್ಯಕ್ಕೆ ಪಟ್ಟಾಭಿಷೇಕವನ್ನು ಮಾಡಿ ತನ್ನ ಪ್ರಾಣದ ಪ್ರಾಣದಂತೆ ಹೃದಯದ ಸಕನಂತೆ ನನ್ನನ್ನು ನಂಬಿ ಯುದ್ಧವನ್ನು ನೋಡಿರುವಾಗ ಇಂಥ ಸಂಬಂಧ ಕಲ್ಪಿಸಿಕೊಂಡು ಆತನನ್ನು ತೊರೆಯುವುದು ಧರ್ಮವಾಯಿ ಸರ್ವದ ಆಗಲಾರದು. ನಾನು ಪರಾನ್ಮುಖನಾದ ತಾಯಿ. ಹೋಗಲಿ ಬಿಡು ಪುತ್ರ, ಹೋಗಲಿ ಬಿಡು. ನಾಳೆ ನಡೆಯಲಿರುವ ಭಯಂಕರವಾದ ಯುದ್ಧದಲ್ಲಿ ಆದ್ರೂ ಪಾಂಡವರು ನಿನ್ನ ಕೈಯಲ್ಲಿ ಸಿಕ್ಕರೆ ಅವರನ್ನು ಕೊಲ್ಲಬೇಡ ಕರ್ಣ, ಕೊಲ್ಲಬೇಡ. ಆ 5 ಜನ ಪಾಂಡವರು ಎಂಥ ಪ್ರೀತಿಯ ನಿನಗೆ. ಎಷ್ಟೇ ಆಗಲಿ ತಾಯಿ, ನೀನು ಆ 5 ಜನ ಮಕ್ಕಳನ್ನು ಎತ್ತು ಹೊತ್ತು ಹಾಲುಂಡೆ ತುಳಸಿ ಅವರನ್ನು ದೊಡ್ಡವರನ್ನಾಗಿ ಅಮ್ಮ. ಹಾಗಬಹುದು ತಾಯಿ. ಧರ್ಮವೇ ಉಸಿರು ನಂಬಿರುವ ಆ ಧರ್ಮರಾಯನು ನನ್ನ ಮುಂದೆ ಬಂದು ಎದುರಿಟ್ಟು ನಿಂತರು. ಆತನ ಮೇಲೆ ಕೈ ಮಾಡಿದಿಲ್ಲ ತಾಯಿ. ಭೀಮಸೇನ ತನ್ನ ಗದೆಯಿಂದ ನನ್ನ ತಲೆಯನ್ನು ನುಚ್ಚು ನೂರು ಮಾಡಲು ಬಂದರು ಸರಿ, ಆತನ ಮೇಲೆ ಕೈ ಮಾಡಿದಿಲ್ಲ ತಾಯಿಲಿ. ಆ ತೇಜಗಳ ಮೂರ್ತಿಗಳಾದ ನಕುಲ ಸಹೋದರ ಯಾವ ಕೆಡುಕನ್ನು ಹಾರೈಸಿಲ್ಲ ತಾಯಿ. ಅಮ್ಮ, ಧನಂಜಯ, ಫಲ್ಗುಣ, ಶ್ವೇತವಾಹನ ಎಂದು ದಸರಾಮಳಿಂದ ಕೂಡಿ ದಶದಿಕ್ಕಳಲೋದಿಗಂದ ಕೀರ್ತಿ ಆಗಿ ಯಾರೊಡನೆ ಯುದ್ಧಕ್ಕೂ ನಿಂತರು ಅಪಜಯವನ್ನೇ ಹೊಂದದ ಆ ನನ್ನ ಪರಮವರಿಯಾದ ಅರ್ಜುನನ ಮಾತ್ರ ಉಳಿಸಲದ ತಾಯಿ. ಅರ್ಜುನನ ಮೇಲೆ ನಿನಗೆ ಅಷ್ಟೊಂದು ದ್ವೇಷ? ಹೌದು ತಾಯಿ. ಆತನ ಯುದ್ಧ ಮಾಡುವುದನ್ನು ಆ ನನ್ನ ಸ್ವಾಮಿ ಕೌರವೇಶ್ವರ ನೋಡಿ ಸಂತಸಪಟ್ಟರೆ ಆಗ ನನ್ನ ಜನ್ಮ ಸಾರ್ಥಕವೂ ತಾಯಿ. ಅಮ್ಮ, ಈ ಪ್ರಪಂಚದಲ್ಲಿ ನಮ್ಮಿಬ್ಬರಲ್ಲೊಬ್ಬರಿಗೆ ಮಾತ್ರ ಸಳವಕಾಶ. ಅರ್ಜುನಿಂದ ನಾನೇ ಮುತ್ತಪಟ್ಟರು. ಒಂದು ವೇಳೆ ನನ್ನಿಂದ ಅರ್ಜುನನೇ ಮುತ್ತಪಟ್ಟರು ನಿನಗೆ 5 ಮಕ್ಕಳು ಉಳಿದೇರು ತಾಯಿ. ಬಿಡಮ್ಮ ನಿನ್ನ ಚಿಂತೆಯನ್ನು. ಹೋಗಲಿ ಬಿಡು ಪುತ್ರ, ಹೋಗಲಿ ಬಿಡು. ಆಯಸ್ಸಿದ್ದವರು ಎಲ್ಲಿಯಾದರೂ ಬದುಕಿಕೊಳ್ಳಲಿ. ಹೆತ್ತ ಹೊಟ್ಟೆಗೆ ಅದೇ ಸಂತೋಷ. ಕಟ್ಟ ಕಡೆಯದಾಗಿ ನನ್ನದೊಂದು ಮಾತನ್ನು ನಡೆಸಿಕೊಡಿವೆ ಆ ಮಗನೇ. ಹೇಳು ತಾಯಿ, ಇದರಿಂದಾರು ನನ್ನ ಹೆತ್ತ ತಾಯಿ ಗುಣವನ್ನು ತಿಳಿಸುವೆನು. ಸತ್ಯವಾಗಿ ನಡೆಸಿಕೊಡುವೆಯಾ? ಹೇಳು ತಾಯಿ. ಸತ್ಯವನ್ನು ನುಡಿದ ನಡೆಸಲಾರದ ಕಡುಕೂಳನೆ ಈ ಕಣ್ಣಪೆ ಸೂರ್ಯ ಧನುಜ ಬಿಡು ಬಿಡು ಚಿಂತೆಯನು ಮಾತೆಯೇ ಅಮ್ಮ.
ಮಾತೆಗೆ ನಡೆಸುವೆನು ಧರ್ಮದ ನಾಣೆ ಮರ್ಪಿತ ನಾಣೆ ನಿನ್ನಾಣೆ ಜನನೀ. ನಾಳೆ ನಡೆಯಲಿರುವ ಭಯಂಕರವಾದ ಯುದ್ಧದಲ್ಲಿ ನೀನು ನಾನು ತೊಟ್ಟ ಬಾಣವ ಪುನಃ ತೊಡಬೇಡ. ಎಂತ ಮಾತನ್ನು ಕೇಳಿಬಿಟ್ಟೆ ತಾಯಿ. ಹೇ ಸುಯೋಧನ, ಹೇ ದುರ್ಯೋಧನ, ಈಗಲಿದ್ದೀಗಲೇ ನಿರುಕಟ್ಟೆ ಅಷ್ಟದಿಪಾಲಕರೇ, ಸೂರ್ಯ ಚಂದ್ರಾದಿಗಳೇ, ಮನು ಮುನಿಗಳೇ, ನನ್ನ ಸ್ವಾಮಿ ಕೌರವೇಶ್ವರರು ನೀವೇ ಕಾಪಾಡಬೇಕು. ಇಂದ್ರನು ಮೋಸದಿಂದ ನನ್ನ ವಂಚನದ ಕವಚವನ್ನು ಅಪರಿಸನು. ವಿದುರನು ನಿನ್ನ ದುರಾದೃಷ್ಟಕ್ಕೆ ಸಭೆಯಲ್ಲಿ ಬಿಲ್ಲು ಬಾಣವನ್ನು ಮುರಿದು ಬಿಸಾಡಿದನು. ಶ್ರೀಕೃಷ್ಣ ಪರಮಾತ್ಮರು ನನ್ನ ಜನ್ಮದ ವೃತ್ತಾಂತವನ್ನು ತಿಳಿಸಿ ನನ್ನ ಹೃದಯ ಸೇನವನ್ನೇ ಕಿತ್ತಿಕೊಂಡನು. ಈಗ ನನ್ನ ಹೆತ್ತ ತಾಯಿಯು ಬಂದು ದೊಡ್ಡ ಬಾಣವನ್ನು ಪುನಃ ತೊಡಬಡೆಂದು ವಾಗ್ದಾನ ಬೆಳೆದಳು. ಹೇ ವಿಧಿ, ವಿಧಿಯೇ ವಿಧಿಯೇ, ಏನೆಂದು ನೀ ಬರದೆ. ದಾರಿಯ ಕಾಣದೆ ಅಂದನ ತೆರೆನಾದೆ, ದಾರಿಯ ಕಾಣದೆ ಅಂದನ ತೆರೆನಾದೆ, ಪದ ಭಾಗ್ಯವೆನಿಸಿದೆಯಾ ಪತಿನ ನೆನೆಸಿದೆಯಾ. ಭಾಗ್ಯವೆನಿಸಿದೆಯಾ ಪತಿಗಿನ ನೆನೆಸಿದೆಯಾ. ವಿಧಿಯೇ ವಿಧಿಯೇ, ಏನೆಂದು ನೀ ಬರದೆ. ಪಾಂಡವರನ್ನು ನಾನೆಂದು ತಿಳಿದು, ಪಾಂಡವರನ್ನು ನಾನೆಂದು ತಿಳಿದು, ಸೋದರರನ್ನು ನಾ ಕೊಲ್ಲುವುದೆಂತೋ, ತಮ್ಮಂದಿರಲ್ಲ ಕೊಲ್ಲುವುದೆಂತೋ. ಎತ್ತ ಒಳ್ಳೆದೆಯ ಹಾಲಿನ ಋಣವ, ಎತ್ತ ಒಳ್ಳೆದೆಯ ಹಾಲಿನ ಋಣವ, ತೀರಿಸಲೆಂತೋ ಕೊರೆದ ದಾತನ ಕೊರೆದು ನಾನು. ಕೊರೆದ ದಾತನ ಕೊರೆದು ನಾನು, ನರಕ ಭೋಜಗೆ ಗುರಿಯಾಗಲೇ. ವಿಧಿಯೇ
ಮಾತೆ, ವಾಗ್ದಾನ ಪಡೆದಳು ಮಾತೆ, ವಾಗ್ದಾನ ಪಡೆದಳು ಮಾತೆ. ಆಗಲಿ ದೈವವೆಲ್ಲ ಪ್ರಪಂಚ ಸಂಚು ಮಾಡುತ್ತಿರುವುದು ಮಾಡಲಿ. ಪೌರುಷವರ ತನಕ ಹೋರಾಡಿ ಆ ನನ್ನ ಸ್ವಾಮಿಗಾಗಿ ಪಡೆಯುವನು. ಉಳಿದದ್ದು ದಯವಿಚ್ಚೆ. ಅಮ್ಮ, ಶ್ರೀಕೃಷ್ಣನ ಕುಡಿಲೋಪರ ಫಲಿಸಿತು. ಇನ್ನು ನಮಗೆ ಈ ಯುದ್ಧದಲ್ಲಿ ದೇವಿಲ್ಲ. ನಿಮ್ಮೆಲ್ಲರ ಸಂತೋಷದಿಂದಾಗಲಿ. ಹೋಗಿ ಬಾ ತಾಯಿ. ಕುಮಾರ, ಈ ನಿನ್ನ ಮಾತಿನಲ್ಲಿ ಸಂದೇಹವಿಲ್ಲ ತಾನೇ ಕರ್ಣ? ಅಮ್ಮ, ನೀ ಹೆತ್ತ ಮಗನ ಮೇಲೆ ಸಂದೇಹ ತಾಯಿ. ಈ ಕಣ್ಣನ್ನು ಕೊಟ್ಟ ಮಾತಿಗೆ ಎಂದು ತಪ್ಪಲಾರ ತಾಯಿ. ಅಮ್ಮ, ಎತ್ತ ಕರುಳಿನ ಬಾಧೆ ಏನೆಂಬುದನ್ನು ನಾನು ಬಲ್ಲೆ ತಾಯಿ. ಎತ್ತ ಕರುಳಿನ ಬಾಧೆಯನು ನಾ ಬಲ್ಲೆ. ಸತ್ಯ ಸಾಕ್ಷಿ ಧರ್ಮವನ್ನು ನಾ ಬಿಡಲೊಲ್ಲೆ. ಕಟ್ಟ ಕಡೆಯೋಳ್ ಕರ್ಮಧಾರಿಗೆ ನಾ ಕಾಲಿಡಲೊಲ್ಲೆ. ಇದೋ ಕೊಡುವೆನು ಭಾಷೆಯನು, ಬಿಡು ಚಿಂತೆಯನು ಜನನಿ. ಜನನಿಯೇ ಬಿಡು ಅಮ್ಮ, ಈ ಕಣ್ಣನ ಮಾತೆಯ ಕೇಳಮ್ಮ. ಸಂದೇಹವ ಬಿಡು ಅಮ್ಮ. ಅನುಮಾನವ ಬಿಡು ಅಮ್ಮ, ಈ ಕಣ್ಣನ ಅಮ್ಮ ಕೇಳಮ್ಮ. ಸಂದೇಹವ ಬಿಡು ಆ ಮುಗಿಲೆ ಇಳಿದು ಬರಲಿ, ಈ ಧರೆಯ ಬಿರಿದು ನಿಲ್ಲಲಿ. ಆ ಮುಗಿಲೆ ಇಳಿಯಲಮ್ಮ, ಈ ಧರೆಯ ಬಿರಿಯಲಮ್ಮ. ಕಾಣ ಸತ್ಯವಮ್ಮ, ಇಟ್ಟಾಣ ತಪ್ಪೆನಮ್ಮ. ಬಿಡು ಚಿಂತೆಯ ಜನನಿ. ಅಮ್ಮ, ಈ ಕಣ್ಣನ್ನು ಕೊಟ್ಟ ಮಾತಿಗೆ ತೊಟ್ಟ ಬಾಣವನ್ನು ಪುರಂತುತ್ತಾಳೆ. ಹೋಗಿ ಬಾ ತಾಯಿ. ಅಮ್ಮ, ಹೀಗೆ ಬಾ ತಾಯಿ. ಎತ್ತ ತಾಯಿಯ ಪ್ರಥಮ ದರ್ಶನವು ಹಿಂದೆ ಅಂತಿಮ ಕೊನೆಗಾಗಿ ಕಾಣಿಸಿ ತಾಯಿ. ಕಡೆದಾಗಿ ನನ್ನ ಮಾತು ನುಡಿಸಿಕೊಡುವೆ ತಾಯಿ. ಅದೇನು ಹೇಳು ಪುತ್ರ? ಅಮ್ಮ, ಸತ್ಯವಾಗಿಯೂ ನಡೆಸಿಕೊಡುವೆನು ಮಗನೇ. ಈ ಮಹಾಭಾರತ ಮುಗಿಯ ತನಕ ನಾನು ನಿನ್ನ ಮಗವನ್ನೆಂಬ ವಿಚಾರವನ್ನು ಯಾರಲ್ಲೂ ಹೇಳಬೇಡ ತಾಯಿ, ಯಾರಲ್ಲೂ ಹೇಳಬೇಡ ತಾಯಿ. ಅಮ್ಮ, ಬೈ ವಸಂತ್, ಈ ಯುದ್ಧದಲ್ಲಿ ಒಂದು ವೇಳೆ ಮೃತಪಟ್ಟರೆ ಸತ್ಯ ಚಂದ್ರನಾದ ಆ ಧರ್ಮನಾದ ಕೈಯಲ್ಲಿ ನನ್ನ ಉತ್ತರ ಕ್ರಿಯಾದಿಗಳನ್ನು ಮಾಡಿಸಬೇಕೆಂದು ನಮ್ಮಲ್ಲಿ ಕೇಳಿಕೊಳ್ಳುವೆನು ತಾಯಿ, ಕೇಳಿಕೊಳ್ಳುವೆನು. ಇಂತಹ ಸಂಕಟ ನಾಶಗಳಿಂದಲೇ ಈ ಸಾಮ್ರಾಜ್ಯ ಉಳಿಯುವುದಾದರೆ ಅಂತಹ ಸಾಮ್ರಾಜ್ಯವು ಈ ಪ್ರಪಂಚದಿಂದಲೇ ನಾಶವಾಗಿ ಹೋಗಲಿ, ನಾಶವಾಗಿ ಹೋಗಲಿ, ನಾಶವಾಗಿ ಹೋಗಲಿ. ಅಮ್ಮ,
ನಿನ್ನ ಮಗವನಲಿ ಯುಗದಿ ಕಾಣಲಹುದೇ ಇಂದು. ಅಮ್ಮ ನಿನ್ನ ಮಗವನಲಿ ಯುಗದಿ ಕಾಣಲಹುದೇ ಬಗೆ ಬಗೆಗಳು ನಿನ್ನ ಕಣ್ಣೀರಗೆಂದು. ಬಗೆ ಬಗೆಗಳು ನಿನ್ನ ಕಣ್ಣೀರಗೆಂದು. ಅಮ್ಮ ಅಮ್ಮ ಹೋಗಿ ಬರಿವೆಯಾ ಅಮ್ಮ ಹೋಗಿ ಬರಿವೆಯಾ ಹೋಗಿ ಬರಿವೆಯಾ ಅಮ್ಮ ಹೋಗಿ ಬರಿವೆಯಾ. ಮಗನೇ ನಿನ್ನ ಮೊಗವನು ಈ ಯುಗದಿ ಕಾಣಲಹುದೆಯೆಂದು. ಮಗನೇ ನಿನ್ನ ಮೊಗವನು ಈ ಯುಗದಿ ಕಾಣಲಹುದೆಯೆಂದು. ಬಗೆ ಬಗೆಯೊಳು ಕಣ್ಣೀರ ಗರವೆ ಬಗೆ ಬಗೆಯೊಳು ಕಣ್ಣೀರ ಗರವೆ ಕಂದ. ಮಗನೇ ಹೋಗಿ ಬರುವೆನು ಕಂದ ಹೋಗಿ ಬರುವೆನು. ಹೋಗಿ ಬರಿವೆಯಾ ಅಮ್ಮ ಹೋಗಿ ಬರಿವೆಯಾ. ಅಮ್ಮ ಈ ಪ್ರಪಂಚದಲ್ಲಿ ದೈವಾನುಬಲ ಇಲ್ಲದ ಮನುಷ್ಯನು ಬದುಕಿದ್ದರೂ ಪ್ರಯೋಜನವಿಲ್ಲ. ಈಗಲೇ ಇದ್ದ ಭೂಮಿಗೆ ಹೋಗಿ ಪೌರುಷೂರ ತನಕ ಹೋರಾಡಿ ನನ್ನ ಸ್ವಾಮಿಗಾಗಿ ಮಡಿವೆನು. ಉಳಿದದ್ದು ದೈವವಿಚ್ಛೆ. ವಿಧಾತನ ನಾಟಕ ಬಲ್ಲವರ್ಯಾರೋ ಮಾನವ ಜೀವ ಮೋಹಂದಕಾರ ಎಲ್ಲ ಮಾಯೆ ಮಾಯಾ ಜಾಲ. ಹೇ ವಿಧಿ ವಿಧಿ ಗೈದಮೋ ಗತಿ ನಾದ ಜಗದಿ ವಿಧಿ ಗೈದಮೋ ಗತಿ ನಾದ ಜಗದಿ ವಿಧಿ ಗೈದಮೋ ಹೇ ಪರಮಾತ್ಮ ಎನ್ನಯ್ಯ ಬಾಳು ಕಣ್ಣೀರು ಜಗದಿ ಎನ್ನಯ್ಯ ಬಾಳು ಕಣ್ಣೀರು ಜಗದಿ ಪಾಲಿ ಪರಾರೋ ತೀನ ದಯದಿ ಪಾಲಿ ಪರಾರೋ ತೀನ ದಯದಿ ಕಡೆಗಾಣಿಸಯ್ಯ ಕರ್ಮದ ಬಂಧನ ಕಡೆಗಾಣಿಸಯ್ಯ ಕರ್ಮದ ಬಂಧನ ದಾರಿಯ ಕಾಣದೆ ಅಂದನ ತೆರೆನಾಯೆ ದಾರಿಯ ಕಾಣದೆ ಅಂದನ ತೆರೆನಾಯೆ ಗತಿ ನನ್ನ ಜಗದಿ ಗತಿ ನನ್ನ ಜಗದಿ ವಿಧಿಯೇ